ಕೇರಳ ವಾಟರ್ ಅಥಾರಿಟಿಯ ವತಿಯಿಂದ ಮನೆ ಮನೆಗಳಿಗೆ ವಿತರಣೆಯಾಗುತ್ತಿರುವ ನೀರಿನ ಪೈಪೊಂದು ತುಮಿಳುನಾಡು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ವೇಳೆ ತುಂಡರಿಸಲ್ಪಟ್ಟು ಗುರುವಾರ ಮಧ್ಯಾಹ್ನದಿಂದಲೇ ಭಾರಿ ಪ್ರಮಾಣದಲ್ಲಿ ನೀರು ಪೋಲಾಗುತ್ತಿದ್ದು ಸಂಜೆ ತನಕ ಸಂಬಂಧಪಟ್ಟ ಯಾರು ಇತ್ತ ಕಡೆ ಗಮನ ಹರಿಸದೇ ಇದ್ದುದು ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದೆ। ಈ ಪ್ರದೇಶದಲ್ಲಿ ಕೇರಳ ನೀರು ಸರಬರಾಜು ಇಲಾಖೆಯ ವತಿಯಿಂದ ಇತ್ತೀಚಿನ ದಿನಗಳಲ್ಲಿ ಭಾರಿ ಕಡಿಮೆ ಪ್ರಮಾಣದಲ್ಲಿ ನೀರು ಲಭಿಸುತ್ತಿದ್ದು ಕುಡಿಯುವ ನೀರಿಗೂ ಇಲ್ಲಿ ಸ್ಥಳೀಯರು ಪರದಾಡುತ್ತಿರುವ ಮಧ್ಯೆ ಪೈಪ್ ತುಂಡರಿಸಿ ಪೋಲಾದ ನೀರು ಈಜುಕೊಳ್ಳದಂತೆ ರಸ್ತೆಯಲ್ಲಿ ತುಂಬಿಕೊಂಡಿದೆ। ಈ ಬಗ್ಗೆ ಊರವರು ಸಂಬಂಧಪಟ್ಟವರಿಗೆ ಮಾಹಿತಿ ನೀಡಿದ್ರು ಯಾವುದೇ ಪ್ರತಿಕ್ರಿಯೆ ಇಲ್ಲವೆನ್ನಲಾಗಿದೆ।